ಶೀಲಾ, ಇವತ್ತು ಸೋಮವಾರ ದಿವಸ, ಈ ರೈತನ ಮಕ್ಕಳಿಗೆ ವಿಶ್ರಾಂತಿ ದಿವಸ ಕಣೆ. ನೋಡಿ, ನೀವು ಸ್ವಲ್ಪ ವಿಶ್ರಾಂತಿಯನ್ನು ಮುಗಿಸಿಕೊಂಡು ಬೇಗನೆ ತೋಟಕ್ಕೆ ಹೋಗ್ಬೇಕು. ಯಾಕಂದ್ರೆ ತೋಟದ ಅಕ್ಕಪಕ್ಕದಲ್ಲಿ ತುಂಬಾ ಗಿಡ ಗಂಟಿಗಳು ಬೆಳೆದು ನಿಂತಿವೆ. ಅದನ್ನು ಕಡ್ದು ಹಾಕಿ ಬಂದ್ರೆ ಒಳ್ಳೇದಲ್ವೇನು? ಅಪ್ಪಣೆ ಆಗಲಿ ಯಜಮಾನಿಯವರೇ, ನೀವು ಹೇಳಿದಂತೆ ಮಾಡಿ ಮುಗಿಸಿ. ಸ್ವಾಮಿ, ದಯವಿಟ್ಟು ಈ ರೀತಿ ಇಷ್ಟೊಂದು ಗೌರವ ಕೊಡಬೇಡಿ ನನಗೆ. ಯಾಕಂದ್ರೆ ಎಷ್ಟಿದ್ರು ನಾನು ನಿಮ್ಮ ಪಾದ ಸೇವೆ ಮಾಡುವ ದಾಸಿ ಸಮಾನಳು. ಶೀಲಾ, ಹೀಗೆಲ್ಲ ಮಾತನಾಡಬೇಡ ಶೀಲಾ. ಗಂಡ ಹೆಂಡತಿ ಅಂದ್ರೆ ಜೋಡೆತ್ತಿನ ಚಕ್ಕಡಿ ಇದ್ದಂತೆ. ಶೀಲಾ, ಎಲ್ಲಿ ನಿನ್ನ ಪ್ರೀತಿ ತವರೇ ಪರಿಮಳ ಸುರಿಸ್ತಾ ಇಲ್ಲ? ಸ್ವಾಮಿ, ನೀವು ಜಡಿಯಲ್ಲಿ ನನಗೆ ಹೂ ಮುಡಿಸಿದ್ರೆ ತಾನೇ ಪರಿಮಳ ಸೂಸುವುದು. ಶೀಲಾ, ಹೂವಿಗಿಂತ ನೀನೇ ಚಂದಿರುವಾಗ ಇನ್ನು ಪರಿಮಳ ಏಕೆ ಬೇಕು? ಶೀಲಾ, ನಿನ್ನ ನೋಡುತ್ತಾ ನಿಂತಷ್ಟು ಹೇಗನಿಸುತ್ತಿದೆ ಗೊತ್ತಾ? ತಬ್ಬಿಕೊಂಡು ಮೊತ್ತು ಕೊಡಬೇಕೆನಿಸುತ್ತಿದೆ ಚಿನ್ನ. ಇದೇನು ಮಾತಾಡ್ತಿದ್ದೀರಾ ನೀವು? ಈ ರೀತಿ ಮಾತಾಡಿದ್ರೆ ನನ್ನ ನಾಚಿಕೆ ಆಗುತ್ತೆ. ಯಾಕಂದ್ರೆ ಈಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಚಿನ್ನ, ಸ್ನಾನ ಮಾಡಿದ್ರೆ ಏನೈತೆ? ಮತ್ತೊಮ್ಮೆ ಇಬ್ಬರು ಕೂಡಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋಣ.
ತಮ್ಮ ಸಾಗರ, ಏನಪ್ಪ ಕಾಲೇಜ್ ಮುಗಿಸ್ಕೊಂಡು ಬರುವಾಗ ಅಪರಿಚಿತ ಹೆಣ್ಣ ಮಗಳನ್ನು ಕರೆದುಕೊಂಡು ಬಂದಿರುವೆಯಲ್ಲ? ಅಣ್ಣ, ಇವಳು ಅಪರಿಚಯದವಳಲ್ಲ, ನನ್ನ ಬಾಳಿನ ಸಂಗಾತಿಗೆ ಆರಿಸ್ಕೊಂಡು ಬಂದಿರುವೆ ಅಣ್ಣ. ಲೇ ಸಾಗರ್, ಏನ್ ಮಾತನಾಡ್ತೀಯೋ? ನನಗೊಂದು ಅರ್ಥ ಆಗ್ತಾ ಇಲ್ಲ. ಅಷ್ಟು ಗೊತ್ತಾಗ್ಲಿಲ್ಲ ಅಣ್ಣ. ನಿಮ್ಮನ್ನ ಯಾರನ್ನ ತಿಳಿಸಲಾರ್ದೆ ಇವಳನ್ನು ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದಿರುವೆ. ಕ್ಷಮಿಸಲು ಇನ್ನೇನು ಉಳಿದಿದೆ ತಮ್ಮ? ಏನಪ್ಪ ಮೈದುನ, ಇವತ್ತು ನಿಮ್ಮಣ್ಣ ರಚನೆ ಮಾಡಿರುವ ನಾಟಕ ಬಿಡುಗಡೆ ಇದೆ. ಅಂತ ದೊಡ್ಡ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದೇನೆಂದ್ರೆ ಅವರು ಅದೆಷ್ಟು ಕಷ್ಟಪಟ್ಟು ಓದಿ ಬರೆದಿದ್ದಾರೆ. ಅದು ಅಲ್ಲದೆ ಇವತ್ತು ಆ ದೇವರಿಲ್ಲದ ಗುಡಿ ಹಾಗೂ ಬಾಗಿಲದ ಮನೆ ಎಂಬ ಈ ನಾಟಕದ ಸಂತೋಷದಲ್ಲಿ ಅದೆಷ್ಟು ಸಂತೋಷ ಪಡ್ತಾ ಇದ್ರು ಇವರು. ಇಂಥ ಸಂತೋಷ ಸಂದರ್ಭದಲ್ಲಿ ಬಂದು ಈ ರೀತಿ ಮೋಸೆಂಬ ದಾರಿನಿಂದ ಅವರು ಹೃದಯವನ್ನೇ ಕತ್ತರಿಸ್ತಾ ಇದೆಯಲ್ಲೋ? ಯಾಕೋ ಇಂಥ ಮನಸ್ಸು ಏಕೆ ಮಾಡಿದೆ ನೀನು? ಅದ್ಗೆ ನನ್ನ ಪರ್ಸನಲ್ ವಿಷಯದಲ್ಲಿ ತುಚ್ಛ ಮಾತಾಡೋ ಅವಶ್ಯಕತೆ ನಿನಗಿಲ್ಲ. ಇರ್ಲಿ ಬಿಡುತ್ತಮ್ಮ, ಈ ನಿನ್ನ ಅತ್ತಿಗೆ ತಿಳಿಯಲಾರದೆ ಮಾತನಾಡೋದಕ್ಕೆ ನಾನೇ ನಿನ್ನಲ್ಲಿ ಕ್ಷಮೆ ಕೇಳುತ್ತೇನೆ. ಶೀಲಾ, ಒಳಗಡೆ ಹೋಗಿ ಆರತಿ ತೆಗೆದುಕೊಂಡು ಬಂದು ಈ ನಿನ್ನ ತಂಗಿಗೆ ಆರತಿ ಮಾಡಿ ಮನೆ ತುಂಬಿಸ್ಕೋ ಶೀಲಾ. ಆಯ್ತು, ಹಾಗೆ ಆಗ್ಲಿ. ತಮ್ಮ ಸಾಗರ, ಅಂದ ಹಾಗೆ ಇವಳ ಹೆಸರೇನಪ್ಪ? ಅಣ್ಣ, ಇವಳು ಸರೋಜ ಅಂತ. ನಾವು ಒಂದೇ ಕಾಲೇಜಿನಲ್ಲಿ ಇದ್ದೀವಿ. ಸರೋಜ, ಅತ್ತಿಗೆ ಅಣ್ಣರ ಕಾಲಿಗೆ ನಮಸ್ಕಾರ ಮಾಡು. ಅಕ್ಕ, ಭಾವ, ನನಗೆ ಆಶೀರ್ವಾದ ಮಾಡಿ. ತಮ್ಮ, ನಾವು ಈ ದುಃಖಿಯೋಣ ಹೊರದಲ್ಲಿ ಕಷ್ಟಪಟ್ಟು ಗಂಡ ಹೆಂಡತಿ. ನನ್ನ ತಮ್ಮ ಕಾಲೇಜ್ ಕಲಿತು ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆಗುತ್ತಾನೆಂದು ತಿಳಿದಿದ್ದೇವೆ. ಆದರೆ ನೀನು ಮಾತ್ರ ಪ್ರೀತಿ ಪ್ರೇಮ ಎಂಬ ಬಿರುಸು ಬಾಣದಿಂದ ಹೊಲಗೆ ಹೊಡೆದು ನೆಲಗೆ ಉರುಳಿಸಿಬಿಟ್ಟೆ. ತಮ್ಮ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೇವೆ ಎಂದು ಕುಲ ಗೋತ್ರ ಏನು ಗೊತ್ತಿಲ್ಲದ ಹೆಣ್ಣನ್ನು ಮದುವೆ ಮಾಡಿಕೊಂಡು ಬಂದಿಲ್ಲಪ್ಪ. ಅಣ್ಣ, ನಮಾಜ್ ಮಾಡಕ್ ಹೋಗಿ ಮಸ್ಜಿದಿನ ಕೊರಳಿಗೆ ಹಾಕೊಂಡ್ರು ಅಂತ ನನ್ನ ಸ್ಥಿತಿ. ತಮ್ಮ, ಮನಸ್ಸೆಂಬ ಲಗಾಮನಿನ ಹಿಡಿತದಲ್ಲಿ ಇಟ್ಟುಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಿ ಕಾಲೇಜ್ ಕಲಿಯೋದನ್ನು ಬಿಟ್ಟು ಕೈಗೆ 4 ದುಡ್ಡು, ಕೈಯಲ್ಲಿ ಒಂದು ಐಫೋನ್ ಸಿಕ್ಕ ಮೇಲೆ ಕೆಟ್ಟ ಹುಡುಗರು ದೋಸ್ತಿ ಮಾಡಿ ಹಾಲಿನಂತೆ ಇರುವ ನನ್ನ ಜೀವನವನ್ನು ಶಿವಾಸಿಗೆ ಅಂತ ಮಾಡಿಕೊಂಡು ಬಂದೇನೋ ಪಾಪಿ. ಅಣ್ಣ, ಮನಸ್ಸನ್ನು ಕೈಯಲ್ಲಿ ಇಟ್ಟುಕೊಳ್ಳದೆ ಪ್ರೀತಿ ಎಂಬ ಸಾಗರದಲ್ಲಿ ಮುಳುಗಿ ಮೈಮನ ಸುಟ್ಟುಕೊಂಡಿರುವೆ. ದಯವಿಟ್ಟು ನನ್ನನ್ನು ಕ್ಷಮಿಸಣ್ಣ. ತಮ್ಮ ಸಾಗರ, ಈಗ ಪ್ರಾಯಶ್ಚಿತ್ತ ಪಟ್ಟರೆ ಏನು ಪ್ರಯೋಜನ ಇಲ್ಲಪ್ಪ, ಏನು ಪ್ರಯೋಜನ ಇಲ್ಲ. ಸ್ವಲ್ಪ ಮೊದಲೇ ವಿಚಾರ ಮಾಡಿ ಹೆಜ್ಜೆ ಇಟ್ಟಿದ್ರೆ ಇನ್ನು ನೀನು ಒಬ್ಬ ಒಳ್ಳೆ ನೌಕರಸ್ಥನಾಗಿ ಈ ಮನೆಗೆ ಬರುತ್ತಿದ್ದೆ. ಇರಲಿ ಬಿಡು ತಮ್ಮ, ನೀನು ಆಗಿದೆಲ್ಲ ಆಗಿ ಹೋಯ್ತು. ನಾನು ಸ್ವಲ್ಪ ತೋಟದ ಕಡೆ ಹೋಗಿ ಬರ್ತೀನಿ, ನೀನು ಮನೆ ಕಡೆ ಹೋಗಿ ಕೈ ಕಾಲು ಮುಖ ತೊಳೆದುಕೊಂಡು ಊಟ ಮಾಡು. ಛೇ, ನಾನು ಎಂತ ದೊಡ್ಡ ತಪ್ಪು ಮಾಡಿದೆ. ನನ್ನ ಬಂಗಾರ ಅಂತ ಅಣ್ಣಂದ್ರಿಗೆ ಮೋಸ ಮಾಡೋದು ಮಹಾಪಾಪಿ ನಾನು. ಸಾಗರ್, ಒಬ್ಬನೇ ನಿಂತು ಏನು ಮೋಸ ವಂಚನೆ ಅಂತ ಮಾತಾಡ್ತಾ ಇದ್ದೀರಲ್ಲ, ಏನು ವಿಷಯ? ಸರೋಜಾ, ನನ್ನ ಅಣ್ಣಂದ್ರಿಗೆ ತಿಳಿಸಲಾರದೆ ನಾನು ಮದುವೆಯನ್ನು ಮಾಡಿಕೊಂಡದು ಒಂದು ದೊಡ್ಡ ತಪ್ಪಂತ ನನ್ನ ಹೃದಯ ಒಂದು ಸೌನು ಪಡ್ಕೊಳ್ತಾ ಇದೆ. ನೋಡಿ ಸಾಗರ್, ನಾವಿಬ್ರು ತಪ್ಪು ಮಾಡಿದ್ದೀವಿ ಅಂದ್ಮೇಲೆ ಹಿರಿಯರು ಒಂದು ಕೆಟ್ಟ ಶಬ್ದ ಮಾತಾಡಿದ್ರು ಸುಮ್ಮನೆ ಇರೋಣ. ನಾವು ಮಾಡೋದು ತಪ್ಪಿಗೆ ಹಿರಿಯರು ಯಾವುದೇ ಶಿಕ್ಷೆ ಕೊಟ್ಟರು ನಾವು ಅನುಭವಿಸ್ಲಿಕ್ಕೆ ಸಿದ್ಧಾಗಿದ್ದೀವಿ. ನೋಡಿ ಸಾಗರ್, ಈಗ ನೀವು ನನ್ನ ಪಾಲಿನ ದೇವರು.
ನಿಮ್ಮ ಪಾದಕ್ಕೆ ಹಣೆ ಹೆಚ್ಚಿ ಹೇಳ್ತೀನಿ, ನೀವು ಯಾವುದೇ ಶಿಕ್ಷೆ ಕೊಟ್ಟರು ಸಹ ನಾನು ಅನುಭವಿಸಲು ಸದಾ ಸಿದ್ಧ. ಸರೋಜ, ನಿನ್ನಂತ ಸುಂದರವಾದ ಸತಿಯನ್ನು ಪಡಿಬೇಕಾದ್ರೆ ಅದು ನನ್ನ ಭಾಗ್ಯ. ಹಾಗಲ್ಲ ರೀ, ನಿಮ್ಮಂತ ನಿರ್ಮೂಲನ ಮನಸ್ಸಿರುವ ಪತಿ ಸಿಕ್ಕಿದ್ದು ನನ್ನ ಪುಣ್ಯಾರಿ. ಸರೋಜ, ಬರೀ ಮಾತಿನಲ್ಲಿ ಮನೆ ಕೂಡಿಸ್ತೀಯಾ ಅಥವಾ ನನ್ನ ಪ್ರೀತಿ ರಾಗಕ್ಕೆ ಮನ ತೋರಿಸ್ತೀಯಾ? ಆಹಾ, ಅಲ್ಲಲ್ಲ, ನೀವು ರಾಗ ಹೇಳಿದ್ರೆ ನಾನು ಅದಕ್ಕೆ ಶ್ರುತಿ ಕೊಡಿಸ್ತೀನಿ, ಆಯ್ತಾ? ಪ್ರಾಣ ಹೋಗಲಿ ಬಿಡಲಾರಿ ದೇಹಗಳೆರಡು ಜೀವನವೊಂದೇ ಪ್ರೀತಿಸುವ ಭಯವೇ ಪ್ರೀತಿಗಾಗಿ ಪ್ರಾಣ ಹೋಗಲಿ ನಿನ್ನ ಕೈಲಾರೆ ಪ್ರೀತಿಗಾಗಿ ಪ್ರಾಣ ಹೋಗಲಿ ನಿನ್ನ ಕೈಲಾರೆ ದೇಹಗಳೆರಡು ಜೀವನವೊಂದೇ ದೇಹಗಳೆರಡು ಜೀವನವೊಂದೇ ದೇಹಗಳ